ನಮಸ್ಕಾರ ಗೆಳೆಯರೆ, ಗುಡ್ ಮಾರ್ನಿಂಗ್. ಈಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ಎಲ್ಲರಿಗೂ ಸ್ವಲ್ಪ ಕೋಲ್ಡ್ ಸಮಸ್ಯೆ, ಕಫ ಮತ್ತು ಮೂಗು ಕಟ್ಕೊಳ್ಳೋದು, ನೆಗಡಿ, ಪದೇ ಪದೇ ಸೀನ್ಗಳು ಬರೋದು, ಮತ್ತು ಸೀನ್ ಒಂದು ಸಲ ಸ್ಟಾರ್ಟ್ ಆದರೆ ಸ್ಟಾಪೇ ಆಗೋಲ್ಲ. ಆ ಥರ ಒಂದು ಸಮಸ್ಯೆಗಳು ಈ ಟೈಮಲ್ಲಿ ತುಂಬಾ ಕಾಡ್ತವೆ. ಯಾಕೆಂದರೆ ಕೋಲ್ಡ್ ಸೀಸನ್ನು, ಕೆಲವೊಬ್ಬರಲ್ಲಿ ಕೋಲ್ಡ್ ಬಾಡಿ ಇರುತ್ತೆ. ಅಂಥವರಲ್ಲಿ ಈ ಒಂದು ಕಫದ ಸಮಸ್ಯೆ ತುಂಬಾ ಕಾಡುತ್ತೆ. ಇಂಥ ಒಂದು ಕೋಲ್ಡ್ ಸೀಸನ್ನಲ್ಲಿ ನಾವು ನಮ್ಮ ಮನೆಯಲ್ಲಿ ಯಾವ ಥರ ಒಂದು ರೆಮಿಡೀಸನ್ನು ಮಾಡ್ಕೋಬೋದು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಇವತ್ತು ಮಲ್ನಾಡ್ ಖಡಕ್ ಕಷಾಯ ಅನ್ನೋ ಒಂದು ಕಷಾಯವನ್ನು ಯಾವ ರೀತಿ ಮಾಡೋದು ಅಂತಂದರೆ ಉಪಯೋಗಗಳೇನು, ಯಾರ್ಯಾರು ತೊಗೋಬೋದು, ಎಷ್ಟು ಪ್ರಮಾಣದಲ್ಲಿ ತೊಗೋಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಈ ಮಲ್ನಾಡ್ ಖಡಕ್ ಕಷಾಯವನ್ನು ನಾನು ಒಂದು ಸಲ ಮಲೆನಾಡಿಗೆ ಹೋಗಿದ್ದಾಗ ನಮ್ಮ ಸ್ನೇಹಿತರ ತಾಯಿ ನನಗೊಂದು ಸಲ ಮಾಡಿಕೊಟ್ಟಿದ್ರು. ಆಗ ನನಗೆ ಇದ್ದಂಥ ಕಫದ ಸಮಸ್ಯೆ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಆಗಿತ್ತು. ಆದ್ದರಿಂದ ಇದರ ಒಂದು ಉಪಯೋಗನ ನಿಮಗೂ ಕೂಡ ನಾನು ಇದರ ಮುಖಾಂತರ ತಿಳಿಸ್ತಾ ಇರ್ತೀನಿ. ನೀವು ಕೂಡ ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಕುಡಿಬೋದು. ಯಾವುದೇ ಒಂದು ಸಮಸ್ಯೆ ಆಗೋಲ್ಲ. ನಾವು ಎಷ್ಟೋ ಮೆಡಿಸಿನ್ಗಳನ್ನ ತೊಗೋತೀವಿ. ಆ ಮೆಡಿಸಿನಿಂದ ದುಷ್ಪರಿಣಾಮಗಳೇ ಜಾಸ್ತಿ ಆಗುತ್ತೆ ಹೊರತು ಉಪಯೋಗ ಅಂತೂ ಆಗೋಲ್ಲ. ಯಾಕೆಂದರೆ ತೊಗೊಂಡಾಗ ಸ್ವಲ್ಪ ಹೊತ್ತು ಅಥವಾ ಸ್ವಲ್ಪ ದಿನ ಅದು ಚೆನ್ನಾಗಿರುತ್ತೆ, ಆಮೇಲೆ ಅದರಿಂದ ಜಾಸ್ತಿ ದುಷ್ಪರಿಣಾಮಗಳೇ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲೇ ಸಿಗುವಂಥ ಕೆಲವೊಂದು ವಸ್ತುಗಳನ್ನ ಉಪಯೋಗಿಸ್ಕೊಂಡು, ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಕಷಾಯ ಮಾಡ್ಕೋಬೋದು, ಅದರಿಂದ ಏನೇನು ಉಪಯೋಗ ಇದೆ, ಈ ಥರ ಒಂದು ಕಷಾಯಗಳನ್ನ ಮಾಡ್ಕೊಂಡು ನಿಮ್ಮ ಮನೆಯಲ್ಲೇ ನಿಮ್ಮ ಮಕ್ಕಳಿಗೆ, ನಿಮಗೆ ಸಮಸ್ಯೆ ಇದ್ದರೆ ಮಾಡ್ಕೊಂಡು ಕುಡೀರಿ. ಇದರಿಂದ ಉಪಯೋಗವೂ ಇದೆ, ತುಂಬಾ ಉಪಯೋಗ ಇದೆ. ಯಾಕೆಂದರೆ ಇದು ನಾನು ಸ್ವಂತ ಅನುಭವಕ್ಕೆ ಬಂದಿರೋದು. ಆದ್ದರಿಂದ ನಿಮಗೂ ಕೂಡ ಇದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಗೆಳೆಯರೆ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ಪರಿಚಯಸ್ಥರಿಗೆ, ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹೀಗೆ ಹೊಸ ಹೊಸ ವಿಡಿಯೋಗಳನ್ನ, ನಿಮಗೆ ಉಪಯೋಗ ಅಂಥ ವಿಡಿಯೋಗಳನ್ನ ನಾವು ಮುಂದೆ ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿ. ಈಗ ಮೊದಲಿಗೆ ಏನೇನು ಐಟಮ್ ಬೇಕು ಅಂತ ನೋಡೋಣ. ಇದರಲ್ಲಿ ನೋಡಿ, ಕಾಳು ಮೆಣಸು ಅಥವಾ ಕರಿಮೆಣಸು, ಇದು ಒಂದು 4ರಿಂದ 5 ಅಥವಾ ಒಂದು 6ರಿಂದ 7 ಹಾಕಿದ್ರೂ ಓಕೆ. ಇದನ್ನು ಇಲ್ಲಿ ಇಟ್ಕೊಳ್ಳೋಣ. 4ರಿಂದ 5 ಕರಿಮೆಣಸು. ಅದಾದಮೇಲೆ 1 ಅಥವಾ 2 ಲವಂಗ, 1 ಅಥವಾ 2 ಲವಂಗ ಸಾಕು. ಅದಾದಮೇಲೆ ಹಸಿ ಶುಂಠಿ, ಒಂದಿಷ್ಟು ಹಸಿ ಶುಂಠಿ, ಇಷ್ಟು ಸಾಕು. ಜಾಸ್ತಿ ಹಾಕ್ಕೊಂಡ್ರೆ ಖಾರ ಜಾಸ್ತಿ ಆಗುತ್ತೆ. ಇಷ್ಟು ಹಸಿ ಶುಂಠಿ, ಇಷ್ಟನ್ನು ನಾವು ತಗೋಬೇಕು. ತಗೊಂಡಾದ್ಮೇಲೆ ಇವುಗಳನ್ನ ಪುಡಿ ಮಾಡ್ಕೋಬೇಕು. ಪುಡಿ ಮಾಡೋಕ್ಕೆ ಮುಂಚೆ ನಾವು ಏನು ಮಾಡಬೇಕಂತ ನೋಡೋಣ. ಈ ಥರ ಒಂದು ಸಣ್ಣ ಪಾತ್ರೆ ತಗೊಂಡು ಅದಕ್ಕೆ ಒಂದು 100 ml ಅಷ್ಟು ನೀರು ಹಾಕಬೇಕು. 100 ml, ಇದು 200 ml ಇದೆ. ಒಂದು 100 ml ನೀರು ಹಾಕಿದ್ದೀನಿ. ನೀರು ಹಾಕಿ ಸ್ಟವನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡು ಕಡಿಮೆ ಉರಿನಲ್ಲಿ ಕಾಯಲಿಕ್ಕಿಡಿ. ಅದಾದಮೇಲೆ ನೀವು ತೊಗೊಂಡಿದ್ದೀರಲ್ಲ ಈ ಕಾಳು ಮೆಣಸು, ಅದನ್ನು ಪುಡಿ ಮಾಡ್ಕೊಳ್ಳಿ. ಕುಟ್ಟಿ ಚೆನ್ನಾಗಿ ಕುಟ್ಟಿದ್ರೆ ಪುಡಿ ಆಯಿತು ನೋಡಿ. ಈ ಥರ ಪುಡಿ ಆಯಿತು. ಆ ಪುಡಿನ ಇದಕ್ಕೆ ಹಾಕಿ. ಅದಾದಮೇಲೆ ಶುಂಠಿಯನ್ನು ಕುಟ್ಟಿ, ಅದೇ ಥರ ಸೇಮ್ ಶುಂಠಿಯನ್ನು ಕುಟ್ಟಿ ಸ್ವಲ್ಪ
ಸ್ವಲ್ಪ ಚೆಚ್ಚಿ ಮಾಡ್ಕೊಳ್ಳಿ. ಶುಂಠಿ ಕೂಡ ಈ ಥರ ಚಚ್ಕೋಬೇಕು. ಚಚ್ಕೊಂಡು ಅದನ್ನು ಕೂಡ ಹಾಕಿ. ನೋಡಿ, ಈಗ ಇದು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಸಣ್ಣ ಊರಿನಲ್ಲಿ ಕುದಿಸ್ಬೇಕು. ನಿಮ್ಗೇನಾದರೂ ಗಂಟ್ಲು ಪ್ರಾಬ್ಲಮ್ ಇದ್ದರೆ, ಮತ್ತು ಮೂಗು ಕಟ್ಕೊಂಡಿದ್ರೆ, ಮೂಗಲ್ಲಿ ಸ್ವಲ್ಪ ಸೀನ್ಗಳು ಜಾಸ್ತಿ ಬರ್ತಾಯಿದ್ರೆ, ಅಂಥ ಟೈಮಲ್ಲಿ ಇದು ವೇಪರ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ವೇಪರ್ ಅಂದರೆ ಹಬೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಬೆ ಕುದ್ದು ಹಬೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಹಬೆನ ನೀವು ಒಂದು ಮೂಗು ಮುಚ್ಕೊಂಡು ಇನ್ನೊಂದು ಮೂಗು ಮುಖಾಂತರ ಹಬೆನ ಎಳ್ಕೋಬೇಕು. ಹಾಗೆ ಇನ್ನೊಂದು ಮೂಗನ್ನು ಮುಚ್ಕೊಂಡು ಇನ್ನೊಂದು ಮೂಗು ಹತ್ರ ಮೂಗಿಂದ ಹಬೆನ ನೀವು ಎಳ್ಕೋಬೇಕು. ಹಾಗೆ ಗಂಟ್ಲನ್ನ ಬಾಯಿನ ಅಗಲ ಮಾಡಿ ಆ ಹಬೆನ ಗಂಟ್ಲು ತನಕ ಎಳ್ಕೋಬೇಕು. ಈಗ ಮಾಡೋದ್ರಿಂದ ನಿಮಗೆ ಒಂದು 10ರಿಂದ 15 ನಿಮಿಷದಲ್ಲಿ ನೀವು ಕಟ್ಕೊಂಡಿರೋಂಥ ಮೂಗು ಕ್ಲಿಯರ್ ಆಗುತ್ತೆ. ಮತ್ತು ಗಂಟ್ಲು ಉರಿ, ಕಿರಿಕಿರಿ, ಕಡಿತ, ನವೆ ಆ ಥರ ಇರುವಂಥವ್ರು ಕೂಡ ಈ ಥರ ಹಬೆನ, ಈ ಒಂದು ಕಷಾಯದ ಹಬೆನ ತಗೊಳ್ಳೋದ್ರಿಂದ ನಿಮಗೆ 10-15 ನಿಮಿಷದಲ್ಲಿ ಸ್ವಲ್ಪ ಪ್ರಮಾಣದ ರಿಲೀಫ್ ಕೂಡ ಸಿಗುತ್ತೆ. ಈ ಥರ ಮನೆಯಲ್ಲೇ ಕೆಲವೊಂದು ಕಷಾಯಗಳು, ಹೋಮ್ ರೆಮಿಡೀಸನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯವನ್ನು ಕೂಡ ಚೆನ್ನಾಗಿರುತ್ತೆ. ಇದು ತುಂಬ ಸುಲಭ ಕೂಡ. ಖರ್ಚಿಲ್ಲದೇ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಈ ಥರ ಒಂದು ಕಷಾಯಗಳನ್ನ ನೀವು ಮಾಡ್ಕೊಂಡು ಕುಡಿಬೋದು. ಇದು ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಬೆಲ್ಲ ಇಲ್ಲ ನಿಮ್ಮ ಮನೆಯಲ್ಲಿ ಅಂದರೆ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಬೆಲ್ಲ ಹಾಕೋದ್ರಿಂದ ನಿಮಗೆ ಶುಗರ್ ಪ್ರಾಬ್ಲಮ್ ಇರೋರು ಕೂಡ ಕುಡಿಬೋದು. ಸಕ್ಕರೆನ ಶುಗರ್ ಪ್ರಾಬ್ಲಮ್ ಇರೋರು ಕುಡಿಯೋಕ್ಕಾಗಲ್ಲ. ಆದ್ದರಿಂದ ಬೆಲ್ಲವನ್ನು ಯೂಸ್ ಮಾಡೋದ್ರಿಂದ ಶುಗರ್ ಪ್ರಾಬ್ಲಮ್ ಇರೋರು ಕೂಡ ಇದನ್ನು ಕುಡಿಬೋದು. ನೋಡಿ, ಬೆಲ್ಲನ ನಿಮಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಬೋದು. ಈಗ ಸ್ವಲ್ಪ 1 ಚಿಟಿಕೆಯಷ್ಟು ಅರಿಶಿಣವನ್ನು ನೋಡಿ, 1 ಚಿಟಿಕೆಯಷ್ಟು ಅರಿಶಿಣವನ್ನು ನೀವು ಹಾಕ್ಕೋಬೇಕಾಗತ್ತೆ. ಅರಿಶಿಣನ ಯಾಕೆ ಹಾಕ್ತೀವಿ ಅಂದರೆ, ಅರಿಶಿಣ ಬಂದು ಒಂದು ರೀತಿಯ ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ನಿಮಗೆ ಆಂಟಿಬಯೋಟಿಕ್ ಟ್ಯಾಬ್ಲೆಟ್ ತೊಗೋತೀರ ಗೊತ್ತಲ್ಲ ನೀವು, ಅದೇ ಥರ ಅರಿಶಿಣ ಕೂಡ ಒಂದು ರೀತಿಯ ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಇದು ಅತ್ಯಂತ ಪರಿಣಾಮಕಾರಿ ಆಂಟಿಬಯೋಟಿಕ್. ಅದರಿಂದ ಸ್ವಲ್ಪ ಅರಿಶಿಣವನ್ನು ಕೂಡ ನಾವು ಇದಕ್ಕೆ ಹಾಕ್ಕೊತಾ ಇದ್ದೀವಿ. ಹಾಗೆ ಇದನ್ನು ಲೋ ಫ್ಲೇಮಲ್ಲಿ ಒಂದು 100 ml ನೀರು ಹಾಕ್ಕೊಂಡಿದ್ದೀರಲ್ಲ, ಎಷ್ಟು ಕುದಿಸ್ಬೇಕು ಇದನ್ನು ಅಂದರೆ ಒಂದು 50 ml ಆಗೋವರೆಗೂ. ನೋಡಿ, ಇದು ಕುದ್ದಿದೆ. ನಾನು ಹಾಕ್ಕೊಂಡಂಥ 100 ml ನೀರು ಚೆನ್ನಾಗಿ ಕುದ್ದು ಒಂದು 50 ml ಅಷ್ಟು ಬಂದಿದೆ. ಇದನ್ನು ಈಗ ಸೋಸ್ಕೊಳ್ಳೋಣ ಒಂದು ಕಪ್ಗೆ. ಈಗ ಬಿಸಿ ಮಲ್ನಾಡ್ ಕಷಾಯ ರೆಡಿಯಾಗಿದೆ. ಇದನ್ನು ಯಾವ ರೀತಿ ಕುಡಿಬೇಕು ಅನ್ನೋದನ್ನು ತೋರಿಸ್ತೀನಿ ನಾನು. ನೋಡಿ ಗೆಳೆಯರೆ, ಬಿಸಿ ಮಲ್ನಾಡ್ ಕಷಾಯ ತಯಾರಾಗಿದೆ. ಇದನ್ನು ಯಾವ ರೀತಿ ಕುಡಿಬೇಕಂದ್ರೆ, ನಾವು ಪ್ರತಿದಿನ ಟೀ ಕಾಫಿ ಯಾವ ಥರ ಕುಡಿತೀವೋ ಆ ರೀತಿ ಇದನ್ನು ಕುಡಿಬೇಕು. ನಿಧಾನಕ್ಕೆ ಟೀ ಕುಡಿಯೋ ಥರನೇ ಕುಡೀರಿ. ನೋಡಿ, ಇದರ ಮೆಣಸಿನ ಖಾರ ಮತ್ತು ಶುಂಠಿಯ ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ತುಂಬ ಅಂದರೆ ತುಂಬಾ ಒಳ್ಳೆಯದು. ನಿಮಗೆ ಯಾವುದೇ ರೀತಿ ಕಫದ ಸಮಸ್ಯೆ ಮತ್ತು ಮೂಗು ಕಟ್ಟೋದು, ಗಂಟ್ಲು ಉರಿ ಮತ್ತು ಗಂಟ್ಲು ಕಡಿತ ಆಗೋದು, ನವೆ ಆಗೋದು, ಈ ಥರ ಎಲ್ಲ ಸಮಸ್ಯೆಗಳಿಗೂ ಇದೊಂಥರ ರಾಮಬಾಣ ಥರ ಕೆಲಸ ಮಾಡುತ್ತೆ. ಅದರಿಂದ ಈ ಥರ ಒಂದು ಕಷಾಯಗಳನ್ನ ಮನೆಯಲ್ಲೇ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಯಾರ್ಯಾರು ಕುಡಿಬೋದು ಅಂತ ನೀವು ಅಂದರೆ, ಮಕ್ಕಳು ಕೂಡ ಕುಡಿಸ್ಬೋದು. ಮಕ್ಕಳಿಗೆ ನೀವು ಒಂದು 50 ml ನೀವು ದೊಡ್ಡವ್ರು ಕುಡಿತೀರ ಅಂದರೆ ಮಕ್ಕಳಿಗೆ ಒಂದು 10ರಿಂದ 15 ml ಕುಡಿಸಿ.
ತುಂಬ ಮಕ್ಕಳಲ್ಲಿ ಕಫದ ಸಮಸ್ಯೆ ಜಾಸ್ತಿ ಇರುತ್ತೆ, ಚಿಕ್ಕ ಮಕ್ಕಳಲ್ಲಿ. ಅಂಥವ್ರು ಕೂಡ ಇಂಥ ಒಂದು ಕಷಾಯವನ್ನು ಮಾಡಿ ಕುಡಿಸೋದ್ರಿಂದ ಸ್ವೀಟಾಗೂ ಇರುತ್ತೆ, ಕುಡಿಯೋಕ್ಕೆ ಚೆನ್ನಾಗೂ ಇರುತ್ತೆ. ಅಂಥವು ಮಕ್ಕಳು ಕೂಡ ತುಂಬ ಇಷ್ಟ ಆಗುತ್ತೆ, ಕುಡಿತಾರೆ ಕೂಡ. ಆದ್ದರಿಂದ ಇದನ್ನು ಟೀ ಕಾಫಿ ಕುಡಿಯೋ ಥರ ಆರಾಮಾಗಿ ನಿಧಾನಕ್ಕೆ ಕುಡೀರಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಂಥ ಕಷಾಯ ಕುಡಿದ್ಮೇಲೆ ಯಾವುದೇ ಕಾರಣಕ್ಕೂ 1 ಗಂಟೆ ಕಾಲ ಯಾವುದೇ ಆಹಾರ ತಿನ್ನೋದಾಗಲಿ, ನೀರು ಕುಡಿಯೋದಾಗಲಿ, ತಣ್ಣೀರನ್ನು ಎಸ್ಪೆಷಲಿ ತಣ್ಣೀರನ್ನು ಮಾಡಬೇಡಿ. ಯಾಕೆಂದರೆ ಇದ್ರ ಕೆಲಸ ಸ್ಟಾರ್ಟ್ ಮಾಡಬೇಕು ಇದು ಒಳಗಡೆ ಹೋಗಿ. ಅದಕ್ಕೋಸ್ಕರ 1 ಅವರ್ ಇದಕ್ಕೆ ಗ್ಯಾಪ್ ಕೊಡಿ. ಗ್ಯಾಪ್ ಕೊಟ್ಟರೆ ಅದರಿಂದ ನೀವು ಅರ್ಲಿ ಮಾರ್ನಿಂಗ್ ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಉಪಯೋಗ ಇದೆ. ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಎಫೆಕ್ಟಿವ್ ಕೂಡ ಇದೆ. ತುಂಬ ಜಾಸ್ತಿ ಸಮಸ್ಯೆ ಇರುವಂಥವ್ರು 2 ಟೈಮ್, ದಿನದಲ್ಲಿ 2 ಟೈಮ್ ಕುಡಿದ್ರೆ ತುಂಬ ಒಳ್ಳೆಯದು. ಸ್ವಲ್ಪ ನನಗೆ ಪರವಾಗಿಲ್ಲ, ಆರಾಮಾಗಿದ್ದೀನಿ ಅನ್ನೋದನ್ನು 1 ಟೈಮ್ ಕುಡಿದ್ರೂ ಕೂಡ ತುಂಬ ಒಳ್ಳೆಯದು. ಚಳಿಗಾಲಕ್ಕಂತೂ ಇದು ತುಂಬಾ ಒಳ್ಳೆಯದು. ಯಾಕೆಂದರೆ ಈ ಚಳಿಗಾಲದಲ್ಲಿ ತುಂಬಾ ಕಫದ ಸಮಸ್ಯೆ ಮತ್ತು ನೆಗಡಿ, ಕೆಮ್ಮು ಇದು ತುಂಬಾ ಜಾಸ್ತಿ ಆಗುತ್ತೆ. ಮತ್ತು ಇದರಿಂದ ದೇಹದ ಉಷ್ಣತೆ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಆಗುತ್ತೆ. ಅದರಿಂದ ಜಾಸ್ತಿ ಅತಿ ಹೆಚ್ಚಾಗಿ ಕುಡಿಯೋಕ್ಕೆ ಹೋಗ್ಬಿಡಿ, ಹೀಟ್ ಆಗಿಬಿಡುತ್ತೆ. ಒಂದು 50 ml ಒಬ್ಬರು ಕುಡಿಯೋದ್ರಿಂದ ಯಾವುದೇ ಪರಿಣಾಮ ಆಗಲ್ಲ. ತುಂಬಾ ಚೆನ್ನಾಗಿದೆ. ನಿಮ್ಮ ಮನೆಯಲ್ಲೇ ನೀವೇ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ. ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು.